ಈಗ ನಿಮ್ ಪರಿಸ್ಥಿತಿ ಕರ್ನಾಟಕದಲ್ಲಿ ಬಲಿ ಚಕ್ರವರ್ತಿ ಪರಿಸ್ಥಿತಿ ಆಯ್ತು ಇದೆ ಎಲ್ಲ 2006ನಲ್ಲಿ ಬಿಜೆಪಿ ಏನು ಇರಲಿಲ್ಲ ಜೀರೋ ಇತ್ತು ನೀವು ಕರ್ಕೊಂಡ್ ಬಂದ್ರಿ ಅದು ಕೊಂಚ ಶಕ್ತಿ ತುಂಬುದ್ರಿ ಬಿಜೆಪಿ ಜೊತೆ ಸರ್ಕಾರ ಮಾಡೋದ್ರೊಳಗೆ 79 ಸ್ಥಾನ ಕೊಟ್ಟೋಗಿದ್ರು ಬಿಜೆಪಿ ಯಾವ 4.5 ವರ್ಷ ಆಳ್ತ ನಡೆಸಿದಂತ ಕಾಂಗ್ರೆಸ್ 135 140 ಸ್ಥಾನದಲ್ಲಿ ಇದ್ದಂತ ಕಾಂಗ್ರೆಸ್ 62 ಕ್ಕೆ ಇಳಿದೋಗಿದ್ರು 2019 ನಾನು 2004 ಚುನಾವಣೆ ಬಿಜೆಪಿ 79 ಸ್ಥಾನ ನನ್ನ ಒಂದು ಅವರ ನಡುವೆ ಸಂಪರ್ಕ ಇಲ್ಲದೆ 79 ಸ್ಥಾನ ಅವರು ಗೆದ್ದುಬಿಟ್ಟಿದ್ರು ಕಾಂಗ್ರೆಸ್ನ ಆಡಳಿತ ನನ್ನಿಂದ ಆಗಿದ್ದಲ್ಲ ಬಿಜೆಪಿ ಬಂದಿದ್ದಲ್ಲಿ ಎಸ್ ಬಿಜೆಪಿ ಜೊತೆ ಸರ್ಕಾರ ಮಾಡಿದೆ ಬಿಜೆಪಿ ಜೊತೆ ಸರ್ಕಾರ ಮಾಡಿ ಅಧಿಕಾರ ಹಸ್ತಾಂತರ ಮಾಡಲಿಲ್ಲ ಅದಕ್ಕೆ ಬಿಜೆಪಿ ಬೆಳೆದ್ಬಿಡ್ತು ಅಂತ ಹೇಳಿ ಸಿದ್ದರಾಮಯ್ಯ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಿದ್ರೆ ಬರೀ ನಿಮ್ಮ ಆರೋಗ್ಯ ಚೆನ್ನಾಗಿರೋದಲ್ಲ ನಿಮ್ಮ ಹಣಕಾಸಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಕಲಿಬೇಕಾ ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ ಮೊನ್ನೆ ಆಪಾದನೆ ಮಾಡಿದ್ದಾರೆ ನಮ್ಮ ಮೇಲೆ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಆಲ್ ರೈಟ್ 2008 ನಾನು ಅವ್ರಿಗೆ ಅಧಿಕಾರ ಕೊಡದೆ ಅವ್ರು ಸರ್ಕಾರ ರಚನೆ ಮಾಡಿದ್ರು ನನ್ನಿಂದಲೇ ಆಯ್ತು ಒಪ್ಪಿಕೊಳ್ಳೋಣ ಸರ್ಕಾರ ಮಾಡಿದ್ರು ಆದರೆ 2008 ಸರ್ಕಾರ ಮಾಡಿದಂತ ಬಿಜೆಪಿಯ ವಿರುದ್ಧ ಅಧಿಕೃತ ವಿರೋಧ ಪಕ್ಷ ಕಾಂಗ್ರೆಸ್ ಸಿದ್ದರಾಮಯ್ಯನವರೇ ವಿರೋಧ ಪಕ್ಷದ ನಾಯಕರು ಅವತ್ತು ಬಿಜೆಪಿಯ ಹಲವಾರು ಕರ್ಮಕಾಂಡಗಳನ್ನು ದಾಖಲೆ ಸಮೇತ ರಾಜ್ಯದ ಜನತೆ ಮುಂದೆ ಇಟ್ಟವನು ಕುಮಾರಸ್ವಾಮಿ ಜನತಾದಳ ಅವತ್ತು ಬಿಜೆಪಿ ಏನು ಆಪರೇಷನ್ ಕಮಲ ಎಲ್ಲ ಮಾಡಿ 120 130 ಕ್ಕೆ ಹೋಗಿದ್ರಲ್ಲ ಅದು 40 ಸೀಟಿಗೆ ಬರಲಿಕ್ಕೆ ಮತ್ತೆ 2013 ಇದೇ ಕುಮಾರಸ್ವಾಮಿ ಶಕ್ತಿ ಬಿಜೆಪಿ ಅವತ್ತು 40 ಕೆಳಿಸಿದ್ದು ಇವರು 130 ಹೋದ್ರಲ್ಲ ಕಾಂಗ್ರೆಸ್ನವರು ಯಾತಕ್ಕೆ ಮತ್ತೆ ಬಿಜೆಪಿಗೆ 104 ಸ್ಥಾನ ಕೊಟ್ಟರು ನಾನು ಕೊಟ್ಟನಾ ಕೊಟ್ಟಿದ್ದು ಕಾಂಗ್ರೆಸ್ನ ಆಡಳಿತ 79 ಕೇಳಿದ್ರು ಕಾಂಗ್ರೆಸ್ ಇದನ್ನು ಮಾತಾಡೋದಕ್ಕೆ ಹೋದರೆ ಒಂದು ರಿಸರ್ಚ್ ಮಾಡಿದ್ರೆ ಬಟ್ ಯೂನಿವರ್ಸಿಟಿ ಯಾರಾದರೂ PhD ತಗೋಬಹುದು ಈ ಕಳೆದ 15 ವರ್ಷದ ರಾಜಕಾರಣದ ಬಗ್ಗೆ ನಾವೆಲ್ಲ ರಿಸರ್ಚ್ ಮಾಡೋದ್ರೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಿದ್ರೆ ಬರೀ ನಿಮ್ಮ ಆರೋಗ್ಯ ಚೆನ್ನಾಗಿರೋದಲ್ಲ ನಿಮ್ಮ ಹಣಕಾಸಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಕಲಿಬೇಕಾ ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ